ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು ಜೀವನ ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು ಕಣ್ತುಂಬ ಶಿವನೇ ತುಂಬಿರುವಾಗ ಕಣ್ತುಂಬ ಶಿವನೇ ತುಂಬಿರುವಾಗ ಧನ್ಯರು ನಾವು ಆಗುವೆವಾಗ ಧನ್ಯರು ನಾವು ಆಗುವೆವಾಗ ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು ಕಣ್ತುಂಬ ಶಿವನೇ ತುಂಬಿರುವಾಗ ಧನ್ಯರು ನಾವು ಆಗುವೆವಾಗ ಧನ್ಯರು ನಾವು ಆಗುವೆವಾಗ ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು ಜೀವನ ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು ಕಣ್ತುಂಬ ಶಿವನೇ ತುಂಬಿರುವಾಗ ಧನ್ಯರು ನಾವು ಆಗುವೆವಾಗ ಧನ್ಯರು ನಾವು ಆಗುವೆವಾಗ ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು ಕಣ್ತುಂಬ ಶಿವನೇ ತುಂಬಿರುವಾಗ ಧನ್ಯರು ನಾವು ಆಗುವೆವಾಗ ಧನ್ಯರು ನಾವು ಆಗುವೆವಾಗ ಮನ ಜೀವನ
ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು ಜೀವನ ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು ಕಣ್ತುಂಬ ಶಿವನೇ ತುಂಬಿರುವಾಗ ಧನ್ಯರು ನಾವು ಆಗುವೆವಾಗ ಧನ್ಯರು ನಾವು ಆಗುವೆವಾಗ ಧನ್ಯರು ನಾವು ಆಗುವೆವಾಗ ಧನ್ಯರು ನಾವು ಆಗುವೆವಾಗ
ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ನಾನು ಆತ್ಮ, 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 ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ.
ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ Thank you.
ओम शांति। इंदिन दिना ज्वालामुखी स्थितिया अनुभूति माडणा एकाग्र चित्तरागी अनुभव माडी नानु तपस्वी मूर्ति आत्मनागिद्देने ದೇಹದ ಮಾಲೀಕನಾಗಿದ್ದೇನೆ ನಾನು ಆತ್ಮ ಈ ದೇಹದಿಂದ ಭಿನ್ನ ಭ್ರೂಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿದ್ದೇನೆ ನಾನು ವಿದೇಹಿ ಆತ್ಮನಾಗಿದ್ದೇನೆ ಅಕಾಲ ಮೂರ್ತಿಯಾಗಿದ್ದೇನೆ ಅಜರ ಅಮರ ಅವಿನಾಶಿ ಆತ್ಮನಾಗಿದ್ದೇನೆ ತಮ್ಮನ್ನ ತಾವು ಭ್ರೂಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವುದನ್ನು ಗಮನಿಸಿ ನಾನು ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ ಶಾಂತಿ ನನ್ನ ಸ್ವಧರ್ಮವಾಗಿದೆ ಶಾಂತಿ ನನ್ನ ಸ್ವರೂಪವಾಗಿದೆ ಶಾಂತಿಯ ತರಂಗಗಳಿಂದ ನಾನು ತುಂಬಿದ್ದೇನೆ ಈ ಶಾಂತಿಯ ತರಂಗಗಳಿಂದ ನನ್ನ ಮನಸ್ಸು ಶಾಂತವಾಗುತ್ತಿದೆ ಈ ಶಾಂತಿಯ ಪ್ರಕಂಪನಗಳಿಂದ ನನ್ನ ಶರೀರದ ಕಣಕಣವು ಶಾಂತವಾಗುತ್ತಿದೆ ಈ ಶಾಂತಿಯ ಲೈಟ್ ನಾನಾತ್ಮನಿಂದ ಹೊರಟು ನಾಲ್ಕು ಕಡೆ ಹರಡುತ್ತಿದೆ
ಅನುಭವ ಮಾಡಿ ಪೂರ್ತಿ ವಾಯುಮಂಡಲ ಶಾಂತವಾಗುತ್ತಿದೆ. ಶಾಂತಿಯ ಲೈಟಿನಿಂದ ನನ್ನ ಸೂಕ್ಷ್ಮ ಬೆಳಕಿನ ಶರೀರವು ತಯಾರಾಗುತ್ತಿದೆ. ನಾನು ಹಗುರವಾಗಿದ್ದೇನೆ. ನಾನಾತ್ಮ ಲೈಟ್. ನನ್ನ ಶರೀರವು ಕೂಡ ಲೈಟಿನ ಶರೀರ, ಅಂದರೆ ಬೆಳಕಿನ ಶರೀರ. ನಾನಾತ್ಮ ಡಬಲ್ ಲೈಟ್ ಆಗಿದ್ದೇನೆ. ಈ ಸೂಕ್ಷ್ಮ ಶರೀರದ ಜೊತೆ ನಾನು ಆತ್ಮ. ಈ ಸ್ಥೂಲ ಶರೀರದಿಂದ ಡಿಟ್ಯಾಚ್ ಆಗುತ್ತಿದ್ದೇನೆ. ಅನುಭವ ಮಾಡಿ ನಾನು ಶಾಂತಿಯ ಫರಿಸ್ತೆಯಾಗಿದ್ದೇನೆ. ಈಗ ನಾನು ಫರಿಸ್ತಾ ನಿಧಾನ ನಿಧಾನ ಈ ಸ್ಥೂಲ ವತನದಿಂದ ಲೈಟಿನ ಶರೀರದ ಜೊತೆ ಮೇಲಕ್ಕೆ ಹಾರುತ್ತಿದ್ದೇನೆ. ಈ ಮೋಡಗಳಿಂದಲೂ ದೂರ ಆಕಾಶ ತತ್ವಕ್ಕಿಂತಲೂ ದೂರ ಬಿಳಿಯ ಬೆಳಕಿನ ಪ್ರಪಂಚದಲ್ಲಿ ಸೂಕ್ಷ್ಮ ವತನದಲ್ಲಿ ತಲುಪುತ್ತಿದ್ದೇನೆ. ನಾನು ಫರಿಸ್ತಾ ಸೂಕ್ಷ್ಮ ವತನದ ಪವಿತ್ರತೆಯನ್ನು ಅನುಭವ ಮಾಡುತ್ತಿದ್ದೇನೆ. ನನ್ನ ಸನ್ಮುಖದಲ್ಲಿ ಅವ್ಯಕ್ತ ಬಾಪ್ ದಾದಾರವರು ತನ್ನ ಎರಡೂ ಕೈಗಳನ್ನು ಚಾಚಿ ಬಹಳ ಪ್ರೀತಿಯಿಂದ ನನ್ನ ಸ್ವಾಗತ ಮಾಡುತ್ತಿದ್ದಾರೆ. ನಾನು ಫರಿಸ್ತಾ ಬಾಬ್ ದಾದಾರವರ ಸಮೀಪ ತಲುಪುತ್ತಿದ್ದೇನೆ. ಬಾಬ್ ದಾದಾರವರ
ಪವಿತ್ರ ದೃಷ್ಟಿಯಲ್ಲಿ ಮಗ್ನನಾಗಿದ್ದೇನೆ. ಬಾಪ್ ದಾದಾರವರ ಪವಿತ್ರ ದೃಷ್ಟಿಯಿಂದ ನಾನಾತ್ಮ ಕೂಡ ಹಗುರವಾಗುತ್ತಿದ್ದೇನೆ. ನಾನು ಆತ್ಮ, ಈ ಪವಿತ್ರ ದೃಷ್ಟಿಯನ್ನು ಅನುಭವ ಮಾಡುತ್ತಾ ಬಾಪ್ ದಾದರವರ ಪ್ರೀತಿಯಲ್ಲಿ ಸಮಾವೇಶವಾಗಿದ್ದೇನೆ. ಯಾವುದೇ ಸಂಕಲ್ಪವಿಲ್ಲ, ಕೇವಲ ಇದೇ ಅನುಭವ ಮಾಡಿ ಸೂಕ್ಷ್ಮ ವತನದಲ್ಲಿ ನಾನು ಫರಿಸ್ತಾ ಮತ್ತು ನನ್ನ ಬಾಪ್ ದಾದ ಬೇರೆ ಯಾರು ಇಲ್ಲ, ಬಾಪ್ ದಾದಾರವರು ತನ್ನ ವರದಾನಿ ಹಸ್ತವನ್ನು ನನ್ನ ಶಿರದ ಮೇಲಿಟ್ಟಿದ್ದಾರೆ. ನನ್ನನ್ನು ವರದಾನಗಳಿಂದ ತುಂಬುತ್ತಿದ್ದಾರೆ. ಅನುಭವ ಮಾಡಿ ಈ ಬಾಪ್ ದಾದಾರವರ ವರದಾನಗಳನ್ನು ನಾನು ಆತ್ಮ ಶಕ್ತಿಶಾಲಿಯಾಗಿದ್ದೇನೆ. ವಿಘ್ನ ವಿನಾಶಕನಾಗಿದ್ದೇನೆ. ಬಾಪ್ ದಾದಾರವರ ಇರುವಿಕೆ ಫರಿಸ್ತೆಯಾದ ನನಗೆ ಅತಿ ಇಂದ್ರಿಯ ಸುಖದ ಅನುಭವ ಮಾಡಿಸುತ್ತಿದೆ. ಬಾಪ್ ದಾದಾರವರ ವರದಾನಿ ಹಸ್ತದಿಂದ ನಾನಾತ್ಮನಲ್ಲಿ ಅನಂತ ಶಕ್ತಿಗಳ ಪ್ರವಾಹವಾಗುತ್ತಿದೆ.
ನಿಧಾನ ನಿಧಾನ ನಾನು ಫರಿಸ್ತಾ ಬಾಬ್ ದಾದಾರವರ ಆತ್ಮಿಕ ದೃಷ್ಟಿಯಿಂದ ಈ ಸೂಕ್ಷ್ಮ ಶರೀರದ ಭಾನವನ್ನು ಮರೆತಿದ್ದೇನೆ ಈ ಸೂಕ್ಷ್ಮ ಶರೀರವನ್ನು ಇಲ್ಲಿಯೇ ಬಿಟ್ಟು ನಾನು ಆತ್ಮ ನನ್ನ ಶಾಂತಿಯ ಧಾಮಕ್ಕೆ ತಲುಪುತ್ತಿದ್ದೇನೆ ನಾನು ಶಾಂತಿಯ ಕೆಂಪು ಬಣ್ಣದ ಪ್ರಕಾಶದ ಕೆಳಗಿದ್ದೇನೆ ಆಹಾ ಈ ಧಾಮದಲ್ಲಿ ಎಷ್ಟು ಅನಂತ ಶಾಂತಿ ಇದೆ ಈ ಶಾಂತಿ ಧಾಮವೇ ನಾನಾತ್ಮನ ನಿಜ ಮನೆಯಾಗಿದೆ ನಾನು ಆತ್ಮ ನನ್ನ ಮನೆಯಲ್ಲಿ ನನ್ನ ಸ್ವಧರ್ಮದ ಅನುಭವ ಮಾಡುತ್ತಿದ್ದೇನೆ ಬೆಳಕಿನ ಈ ಪ್ರಪಂಚದಲ್ಲಿ ನಾನು ಕೂಡ ಲೈಟ್ ಆಗಿದ್ದೇನೆ ನಾಲ್ಕು ಕಡೆ ಶಾಂತಿಯ ಪ್ರಕಾಶ ಹರಡಿದೆ ನನ್ನ ಸನ್ಮುಖದಲ್ಲಿ ಶಾಂತಿಯ ಸಾಗರ ಶಿವಬಾಬಾ ಸುಪ್ರೀಂ ಲೈಟ್ ಉಪಸ್ಥಿತ ಇದ್ದಾರೆ ಅನುಭವ ಮಾಡಿ ಈ ದೃಶ್ಯವನ್ನು ನಾನು ಆತ್ಮ ಬಾಬನ ಸಮೀಪ ಇದ್ದೇನೆ ಬಾಬನಿಂದ ಶಾಂತಿಯ ಅನಂತ ಕಿರಣಗಳು ನಾಲ್ಕು ಕಡೆ ಹರಡುತ್ತಿವೆ ಈ ಲೈಟಿನ ಕಿರಣಗಳಲ್ಲಿ ನಾನು ಆತ್ಮ
ಶಾಂತಿಯಿಂದ ಚಾರ್ಜ್ ಆಗುತ್ತಿದ್ದೇನೆ. ಹೇಗೆ ಸೂರ್ಯನ ಪ್ರಕಾಶವು ಸೃಷ್ಟಿಯ ಪ್ರತಿಯೊಂದು ವಸ್ತುವನ್ನು ರೀಚಾರ್ಜ್ ರಿಫ್ರೆಶ್ ಅನ್ನಾಗಿ ಮಾಡುತ್ತದೆ, ಹಾಗೆಯೇ ನಾನಾತ್ಮ ಕೂಡ ಜ್ಞಾನ ಸೂರ್ಯನ ಈ ಶಕ್ತಿಶಾಲಿ ಕಿರಣಗಳಿಂದ ರಿಫ್ರೆಶ್ ಆಗುತ್ತಿದ್ದೇನೆ. ಈ ಲೈಟಿನಿಂದ ನನ್ನ ಬಲಹೀನತೆಗಳು ಭಸ್ಮವಾಗುತ್ತಿವೆ. ಈಗ ಶಾಂತಿಯ ಸಾಗರ ಶಿವ ಬಾಬನ ಲೈಟ್ ಒಂದು ಜ್ವಾಲೆಯಂತೆ ನಾನಾತ್ಮನ ಮೇಲೆ ಬೀಳುತ್ತಿದೆ. ಅನುಭವ ಮಾಡಿ ಈ ಪ್ರಕಾಶವನ್ನು. ಈ ಲೈಟ್ ನನ್ನ ಅವಚೇತನ ಮನಸ್ಸಿನ ಮೇಲೆಯೂ ಬೀಳುತ್ತಿದೆ. ನನ್ನ ಹಳೆಯ ಸಂಸ್ಕಾರಗಳು, ಹಳೆಯ ಮಾತುಗಳು ಈ ಶಕ್ತಿಶಾಲಿ ಲೈಟಿನಿಂದ ಪರಿವರ್ತನೆಯಾಗುತ್ತಿವೆ. ನನ್ನ ಎಲ್ಲ ಹಳೆಯ ಸಂಸ್ಕಾರಗಳು ಭಸ್ಮವಾಗುತ್ತಿವೆ. ನಾನಾತ್ಮ ಈಗ ಜ್ವಾಲಾ ಸ್ವರೂಪದ ಅನುಭವ ಮಾಡುತ್ತಿದ್ದೇನೆ. ಹೇಗೆ ಜ್ವಾಲಾಮುಖಿಯಲ್ಲಿ ಯಾವುದೇ ವಸ್ತುವನ್ನ ಹಾಕಿದಾಗ ಅದರ ಅಸ್ತಿತ್ವ ಪರಿವರ್ತನೆಯಾಗುತ್ತದೆ, ಹಾಗೆಯೇ ಶಿವ ಬಾಬನಿಂದ ಬಂದಿರುವ ಈ ಕಿರಣಗಳಿಂದ ನಾನಾತ್ಮ ಕೂಡ ನನ್ನ ಹಳೆಯ ಜನ್ಮಗಳ ಎಲ್ಲ ಮಾತುಗಳು, ಹಳೆಯ ದೇಹದ ಸಂಬಂಧಗಳು ಸ್ವಭಾವ ಸಂಸ್ಕಾರ ಭಸ್ಮ ಮಾಡುತ್ತಾ ಇದೆ. ಕೇವಲ ಲೈಟ್ ಇದೆ, ಇನ್ನೇನು ಕೂಡ ಇಲ್ಲ.
ಪ್ರಕಾಶವೇ ಪ್ರಕಾಶ ಹರಡಿದೆ. ಶಿವ ಬಾಬನ ಸಾನ್ನಿಧ್ಯದಲ್ಲಿ ನಾನಾತ್ಮನದು ಹೊಸ ಜನ್ಮವಾಗಿದೆ. ನಾನು ಆತ್ಮ, ಹಗುರ ಹಾಗೂ ಸ್ವಚ್ಛವಾಗಿದ್ದೇನೆ. ಶಿವ ಬಾಬನಿಂದ ಬಂದಿರುವ ಶಾಂತಿಯ ಕಿರಣಗಳು ನನಗೆ ಶೀತಲತೆಯ ಅನುಭವ ಮಾಡಿಸುತ್ತಿದೆ. ಈ ಹೊಸ ಜನ್ಮದಲ್ಲಿ ಕೇವಲ ನಾನು ಮತ್ತು ನನ್ನ ಬಾಬಾ ಇದ್ದೇವೆ, ಬೇರೆ ಯಾರೂ ಇಲ್ಲ. ಇದೇ ಒಂದು ಸಂಕಲ್ಪದಲ್ಲಿ ಮುಳುಗಿ ಹೋಗಿ ನಾನು ಮತ್ತು ನನ್ನ ಬಾಬಾ ನಾನು ಆತ್ಮ ಪರಮಧಾಮದಲ್ಲಿ ಇದೇ ಅನುಭವದಲ್ಲಿ ಸ್ಥಿತನಾಗಿದ್ದೇನೆ. ಯಾವುದೇ ವ್ಯರ್ಥ ಸಂಕಲ್ಪಗಳಿಲ್ಲ. ಈ ಶ್ರೇಷ್ಠ ಸಂಕಲ್ಪವು ನನ್ನ ವಿಕಲ್ಪಗಳನ್ನು ನಷ್ಟ ಮಾಡುತ್ತಿದೆ. ನಾನು ಆತ್ಮ ಚಾರ್ಜ್ ಆಗುತ್ತಿದ್ದೇನೆ. ಬೀಜ ರೂಪ ಸ್ಥಿತಿಯಲ್ಲಿದ್ದೇನೆ. ಬಾಬನ ಸಮೀಪದಲ್ಲಿ ನಾನಾತ್ಮ ಬಾಬನ ಸಮಾನ ಆಗುತ್ತಿದ್ದೇನೆ. ಇದೇ ಸ್ಥಿತಿಯಲ್ಲಿ ಸ್ಥಿತರಾಗಿ ಮಗ್ನರಾಗಿ Thank you.
ಜೀವನ ಜ್ಯೋತಿ ಇದು
ಇದೆಯೋ ಅವ ಸೇರುವ ನಯನಗಳಲ್ಲಿ ಆಗ ನಾವು ಧನ್ಯರು ಒಂದೆಯಾಗುವೆವು ಇಂಥ ಪ್ರಿಯ ಜೀವನವಾದಾಗ ಅರೆ ಶಿವನ ನೆನಪೆಂದಿಗೆ ಇರುವುದು ಅವ ಸೇರುವ ನಯನ